ಒಂದೇ ಒಂದ್ಸಾರಿ ಮತ್ತೆ ಸಿಗ್ತೀಯಾ? ನಾನು ನಿನ್ನನ್ನು ಯಾವ ಪ್ರಶ್ನೆಗಳನ್ನು ಕೇಳಲ್ಲ, ನೀನು ಯಾವ ಉತ್ತರಗಳನ್ನು ಹೇಳೋ ಅವಶ್ಯಕತೆ ಇಲ್ಲ. ನಿನ್ನಲ್ಲಿ 1000 ಉತ್ತರಗಳು ಇನ್ನೂ ಬದುಕಿದ್ರೇನು, ನನ್ನ 1,00,000 ಪ್ರಶ್ನೆಗಳು ಈಗಾಗಲೇ ಸತ್ತು ಹೋಗಿವೆ. ಸುಮ್ಮನೆ ಭುಜಕ್ಕೆ ಭುಜ ತಾಕಿಸಿ ಕುಳಿತುಕೊಂಡು ಎದ್ದು ಹೊರಟು ಬಿಡೋಣ. ನನ್ನ ಎಲ್ಲಾ ಪ್ರಶ್ನೆಗಳು ಸಾಯದಂತೆ ಉತ್ತರವಾಗಿ ನೀನಿರಬೇಕಿತ್ತು. ಇಳಿ ಸಂಜೆಯ ಹೊತ್ತಿನಲ್ಲಿ ಕಡಲ ದಡದಲ್ಲಿ ಏಕಾಂಗಿಯಾಗಿ ಕುಳಿತು ದಿಗಂತದತ್ತ ಕಣ್ಣು ಹಾಯಿಸಿದಾಗ ದೂರದಲ್ಲೆಲ್ಲೋ ಕಾಣಿಸುವ ಪುಟ್ಟ ಹಾಯಿದೋಣಿ ನಿನ್ನನ್ನು ನೆನಪಿಸುತ್ತೆ. ಚಳಿಗಾಲದ ರಾತ್ರಿಯ ಶುಭ್ರ ಆಕಾಶದಲ್ಲಿ ತುಂಬು ಚಂದಿರ, ಪಕ್ಕದಲ್ಲೊಂದು ಪುಟ್ಟ ತಾರೆ. ಮತ್ತೆ ನಿನ್ನ ನೆನಪಾಗುತ್ತದೆ. ನಡುರಾತ್ರಿ ಕಳೆದು ರಾತ್ರಿಯ 3ನೇ ಜಾವಕ್ಕೆ ಕಾಲಿಟ್ಟಾಗ ದೂರದಿಂದೆಲ್ಲೋ ಬೀಸಿ ಬರುವ ತಣ್ಣನೆಯ ಸುಳಿಗಾಳಿ ನಿನ್ನ ನೆನಪನ್ನ ಹೊತ್ತು ತರುತ್ತೆ. ಮತ್ತೆ ಮತ್ತೆ ಮನಸ್ಸು ಹೇಳುತ್ತೆ, ನೀನಿರಬೇಕಿತ್ತು, ನೀನು ಇರಬೇಕಿತ್ತು. ನನ್ನೆದೆಯೊಳಗೆ ನಿನ್ನದು ಅಂತಾನೆ ಒಂದು ದೊಡ್ಡ ಸ್ಥಾನ ಇತ್ತು. ನೀನು ಬಿಟ್ಟು ಹೋದ ಮೇಲೆ ಆ ಜಾಗವನ್ನ ಒಂದು ದೊಡ್ಡ ಶೂನ್ಯ ಆವರಿಸ್ಕೊಂಡ್ಬಿಟ್ಟಿದೆ. ನಾನೆಷ್ಟೇ ಪ್ರಯತ್ನ ಪಟ್ಟರೂ ಬೇರೆ ಯಾರಿಂದಲೂ, ಬೇರೆ ಯಾವುದರಿಂದಲೂ ಆ ಶೂನ್ಯವನ್ನ ತುಂಬಿಕೊಳ್ಳೋಕೆ ಸಾಧ್ಯವೇ ಆಗ್ತಾ ಇಲ್ಲ. ನನ್ನದೇ ಅಲ್ಲದ ಕೆಲಸಗಳನ್ನ ಮೈ ಮೇಲೆ ಎಳೆದುಕೊಂಡು ಬಿಡುವೇ ಆಗದಂತೆ ದುಡಿದು ದಣಿಯುತ್ತೇನೆ. ಗಂಟೆಗಟ್ಟಲೆ ಒಬ್ಬನೇ ಕುಳಿತು ಪುಟಗಟ್ಟಲೆ ಬರೆಯುತ್ತೇನೆ. ಗಾವುದ ದೂರದವರೆಗೆ ಏಕಾಂಗಿಯಾಗಿ ನಡೆದು ಬಿಡುತ್ತೇನೆ. ಏನು ಮಾಡಿದರೂ ನಿನ್ನ ನೆನಪಿನ ಸುಳಿಯಿಂದ ಹೊರಬರೋಕೆ ಆಗೋದೇ ಇಲ್ಲ. ನನ್ನೆದೆಯೊಳಗಿನ ಈ ಶೂನ್ಯವನ್ನ ತುಂಬೋಕೆ ನೀನಿರಬೇಕಿತ್ತು. ನೀನೇ ಇರಬೇಕಿತ್ತು. ನಾನು ತುಂಬಾ ಸಲ ಅನ್ಕೋತೀನಿ, ನಿನ್ನನ್ನು ಸಂಪೂರ್ಣವಾಗಿ ಮರೆತು ಜೀವನದ ಮುಂದಿನ ಗುರಿಗಳ ಬಗ್ಗೆ ಗಮನ ಹರಿಸಬೇಕು ಅಂತ. ಆದರೆ ಸಮುದ್ರದ ದಡದ ಮರಳಿನ ಮೇಲೆ ಬರೆದ ಅಕ್ಷರಗಳನ್ನು ಕ್ಷಣ ಕ್ಷಣಕ್ಕೂ ಅಲೆಗಳು ಬಂದು ಅಳಿಸಿ ಹಾಕುವ ಹಾಗೆ ನಿನ್ನ ನೆನಪು ನನ್ನೆಲ್ಲ ನಿರ್ಣಯಗಳನ್ನು ಅಳಿಸಿ ಹಾಕಿಬಿಡುತ್ತೆ. ಹೌದು, ನಿನ್ನ ನೆನಪು ಸಮುದ್ರದ ಅಲೆಗಳ ಹಾಗೆ. ಅಲೆಗಳಿಗೆ ಒಡ್ಡು ಕಟ್ಟಲಾದೀತೆ, ಅದು ನಿರಂತರ. ನೀನಿರಬೇಕಿತ್ತು. ನೀನು ಇರಬೇಕಿತ್ತು. ನಾನೆಷ್ಟೇ ಪ್ರಯತ್ನಪಟ್ಟು ಹೊರಗಿನ ಪ್ರಪಂಚಕ್ಕೆ ನಿನ್ನನ್ನು ಮರೆತು ಬಿಟ್ಟೆ ಅಂತ ತೋರಿಸ್ಕೊಂಡ್ರು ಅದು ಹೊರಗಿನ ಪ್ರಪಂಚಕ್ಕೆ ಮಾತ್ರ ಸೀಮಿತ. ಜೀವನದ ಪ್ರತಿ ಕ್ಷಣಗಳಲ್ಲಿಯೂ ನಿನ್ನ ಇರುವಿಕೆಯನ್ನ ನನ್ನ ಈ ಮನಸ್ಸು ಬಯಸುತ್ತೆ. ಖುಷಿಯಾದಾಗ ನೀನು ನನ್ನ ಹೆಗಲ ಮೇಲೆ ಕೈ ಇಟ್ಟ ಹಾಗಾಗುತ್ತೆ. ಕತ್ತೆತ್ತಿ ಆಕಾಶ ನೋಡ್ತೀನಿ,
ಕೈಕಟ್ಟಿ ನಿಂತು ನಗ್ತಾ ಇರ್ತೀಯ ನೀನು. ನೋವಾದಾಗ ಕಣ್ಣ ಕಂಬನಿ ಕೆಡವೋಕೆ ಆಸರೆಗಾಗಿ ಮತ್ತೆ ನಿನ್ನದೇ ಹೆಗಲನ್ನು ಬಯಸುತ್ತೆ ನನ್ನ ಮನಸ್ಸು. ಮತ್ತೆ ಕತ್ತೆತ್ತಿ ನೋಡ್ತೀನಿ, ಆದರೆ ಅಲ್ಲಿ ನೀನು ಇರೋದೇ ಇಲ್ಲ. ಯಾಕೆ? ನಾನು ನೊಂದ್ಕೊಳ್ಳೋದು ನಿನಗೆ ಇಷ್ಟ ಆಗಲ್ವಾ? ಹಾಗಿದ್ಮೇಲೆ ನನ್ನ ಜೊತೆ ನೀನಿರಬೇಕಿತ್ತು ಅಲ್ವಾ? ಹೌದು, ನೀನಿರಬೇಕಿತ್ತು, ನೀನಿರಬೇಕಿತ್ತು, ನೀನು ಇರಬೇಕಿತ್ತು. ನಾನು ಮಾತ್ರ ನಿನಗೆ ಅಷ್ಟೊಂದು ಪ್ರೀತಿ ಕೊಡ್ತೀನಿ, ಆದರೆ ನೀನು ಯಾವತ್ತೂ ನನ್ನನ್ನು ಅಷ್ಟು ಪ್ರೀತಿಸಿಯೇ ಇಲ್ಲ. ಹಾಗನ್ನೋಕೆ ಪ್ರೀತಿ ಏನು ವ್ಯಾಪಾರವಲ್ಲ, ಅಳೆದು ತೂಗಿ ಕೊಡೋಕೆ. ಪ್ರೀತಿ ಅಂದ್ರೆ ದಟ್ಟ ಕಾನನದ ಮಧ್ಯೆ ಸದ್ದಿಲ್ಲದೆ ಹರಿಯುವ ಪುಟ್ಟ ಜರಿಯ ಹಾಗೆ. ಒಮ್ಮೊಮ್ಮೆ ಭೋರ್ಗರೆದು ಧುಮ್ಮಿಕ್ಕುವ ತಕದಿಮಿತ, ಇನ್ನೊಮ್ಮೆ ಮಧ್ಯಮದ ಹದವರಿತ ಸರಾಗ ಹರಿತ, ಮತ್ತೊಮ್ಮೆ ಗುಪ್ತಗಾಮಿನಿಯಂತ ಮಿಳಿತದ ಮಿಡಿತ. ಹರಿವ ತೊರೆಯ ನೀರಿನ ಲೆಕ್ಕ ಇಡುವರುಂಟೆ. ಅಷ್ಟೋ ಇಷ್ಟೋ ನಾ ಕೊಡುವ ಮುಟಿಗೆಯಷ್ಟು ಪ್ರೀತಿಯನ್ನ ಮನಸಾರೆ ಅನುಭವಿಸೋಕೆ ನೀನಿರಬೇಕಿತ್ತು, ನೀನಿರಬೇಕಿತ್ತು, ನೀನು ಇರಬೇಕಿತ್ತು. ಯಾರೋ ಕದಡಿ ಕೆಸರು ಮಾಡಿದ ಕೊಳದ ನೀರನ್ನ ಕೆಲವು ನಿಮಿಷಗಳ ಕಾಲ ಸುಮ್ಮನೆ ಬಿಟ್ಟು ಬಿಟ್ರೆ ತಾನೇ ತಿಳಿಯಾಗಿ ಬಿಡುತ್ತೆ. ಧಗಧಗನೆ ಹೊತ್ತಿ ಹುರಿಯುತ್ತಿರುವ ಜ್ವಾಲೆ ಕೂಡ ಕೆಲ ಕಾಲದ ನಂತರ ತಂತಾನೆ ತಂಪಾಗಿ ಶಾಂತವಾಗುತ್ತೆ. ಹಾಗೆ ಅಂದ್ಕೊಂಡು ಕೆಲವು ಕಾಲ ನಿನ್ನನ್ನ ಕನವರಿಸುವುದು ಬೇಡ ಅಂತ ಸುಮ್ಮನಿದ್ದು ಬಿಡೋಣ ಅಂತ ನಿರ್ಧರಿಸಿ ಸ್ತಬ್ಧನಾಗಿದ್ದೆ. ಇದು ಆರಿ ತಣ್ಣಗಾಗುವ ಜ್ವಾಲೆಯಲ್ಲ, ಎದೆಗೂಡೊಳಗೆ ಬೆಚ್ಚನೆಯ ನೆನಪುಗಳ ಬೂದಿಯನ್ನ ಹೊದ್ದುಕೊಂಡು ಅವಿತುಕೊಂಡಿರುವ ಕಿಡಿ. ಅದು ಪ್ರತಿದಿನ ಪ್ರತಿ ಕ್ಷಣ ಸಣ್ಣಗೆ ಸುಡ್ತಾನೇ ಇರುತ್ತೆ. ಈ ಸುಟ್ಟ ಗಾಯಕ್ಕೆ ಮುದ್ದು ಸೌರೋಕೆ ನೀನಿರಬೇಕಿತ್ತು, ನೀನಿರಬೇಕಿತ್ತು, ನೀನು ಇರಬೇಕಿತ್ತು. ರಾತ್ರಿ ನಿದ್ದೆ ಹತ್ತೊಲ್ಲ, ನೀನೇ ನೆನಪಾಗ್ತೀಯ. ಮುಂಜಾನೆ ಬೇಗನೆ ಎಚ್ಚರವಾಗಿಬಿಡುತ್ತೆ, ಮತ್ತೆ ನಿನ್ನದೇ ನೆನಪು. ಹಸಿವಾದರೆ, ಖುಷಿಯಾದರೆ, ನೋವಾದರೆ, ನಲಿವಾದರೆ ಸದಾ ನಿನ್ನದೇ ನೆನಪು, ನೆನಪು, ನೆನಪು. ಆಗೆಲ್ಲ ಕಣ್ಣು ತುಂಬಿಕೊಂಡಾಗ ನೀನು ನೆನಪಾಗ್ತಾ ಇದ್ದೆ. ಈಗ ನಿನ್ನ ನೆನಪಾದ್ರೆ ಕಣ್ಣು ತುಂಬಿಕೊಳ್ಳುತ್ತೆ. ಜಾರುವ ನನ್ನ ಕಣ್ಣ ಹನಿಗೆ ಬೊಗಸೆಯೊಡ್ಡೋಕೆ ನೀನಿರಬೇಕಿತ್ತು, ನೀನಿರಬೇಕಿತ್ತು. ಹಂಪಿ ವಿರೂಪಾಕ್ಷ ಗುಡಿಯ ಎದುರಿನ ಸಾಲು ಮಂಟಪಗಳ ಬೀದಿಯಲ್ಲಿ ಕೊನೆಯವರೆಗೂ ಸಾಗಿದರೆ ಎದುರು ಬಸವಣ್ಣನ ಮಂಟಪ ತಲುಪ್ತಾ ಇದ್ವಿ. ಅಲ್ಲಿಂದ ಎಡಕ್ಕೆ ತಿರುಗಿ ತುಂಗಭದ್ರೆಯ ತಡದಲ್ಲಿ ಸಾಗಿದರೆ ವಿಜಯ ವಿಠಲನ ದೇವಸ್ಥಾನ. ನಿನಗೆ ನೆನಪಿದೆಯಾ?
ಇದೇ ಹಾದಿಯಲ್ಲಿ ಸಾಗುವಾಗ ಒಮ್ಮೆ ನಾನು ನಿನ್ನನ್ನ ರೇಗಿಸಿದೆ ಅನ್ನೋ ಕಾರಣಕ್ಕೆ ನೀನು ಕೋಪಗೊಂಡು ನನಗೆ ಕೆಟ್ಟ ಮಾತು ಬೈದು ಬಿಟ್ಟಿದ್ದೆ. ನಾನು ಪ್ರತಿಕ್ರಿಯಿಸದೆ ಮೌನಕ್ಕೆ ಜಾರಿಬಿಟ್ಟೆ. ನೀನು ಮಾಡಿದ್ದು ತಪ್ಪು ಅಂತ ತಕ್ಷಣವೇ ಅರಿವಾದರೂ ಒಂದೇ ಒಂದು ಮಾತು ಕ್ಷಮೆ ಕೇಳಲಿಲ್ಲ ನೀನು. ಆದರೆ ಕೊನೆಯವರೆಗೂ ಮತ್ತೆಂದು ಕ್ಷಮೆಯನ್ನೇ ಕೇಳುವಂತಹ ಸನ್ನಿವೇಶವೇ ಬಾರದಂತೆ ನಡೆದುಕೊಂಡೆ ನೀನು. ಅದೇ ಹಾದಿಯಲ್ಲಿ ಹಂಪಿಯನ್ನ ಒಂದು ಸುತ್ತಿ ಬರೋಣ, ಬಂದು ಹೋಗ್ತೀಯಾ ಪ್ಲೀಸ್? ಆಗಾಗ ಹಂಪಿಯನ್ನ ಸುತ್ತಿ ಬರೋಕೆ ಜೊತೆಯಲ್ಲಿ ನೀನಿರಬೇಕಿತ್ತು. ನೀನು ಇರಬೇಕಿತ್ತು. ನೀನು ನನ್ನ ಬದುಕಿನಲ್ಲಿ ಬರೋವರೆಗೆ ನಾನು ಪ್ರತಿ ವಿಷಯಕ್ಕೂ ಹಂಬಲಿಸಿ ಹಾತೊರಿತಾ ಇದ್ದೆ. ನೀನು ಬಂದ ಮೇಲೆ, ನೀನಿರುವಾಗ ನನಗೆ ಮತ್ತೇನು ಬೇಕು ಎನ್ನುವ ಸಂತೃಪ್ತ ಭಾವ ನನ್ನೆದೆಯಲ್ಲಿ ತುಂಬಿಕೊಂಡು ಬಿಡ್ತು. ನನ್ನ ಜೊತೆಯಲ್ಲಿ ನೀನಿದ್ದೀಯ ಅನ್ನೋದೇ ನನಗೊಂದು ಹೆಮ್ಮೆಯ ವಿಷಯವಾಗಿತ್ತು. ನೀನಿದ್ದೀಯ ಅನ್ನೋದು ನನಗೊಂದು ಗರ್ವವಾಗಿತ್ತು. ನೀನಿದ್ದೀಯ ಅನ್ನೋದು ನನಗೊಂದು ಅಹಂಕಾರವಾಗಿ ಬಿಟ್ಟಿತ್ತು. ನನ್ನ ಅಹಂಕಾರ ಮುರಿಬೇಕು ಅಂತಾನೆ ಬಿಟ್ಟು ಹೋಗ್ಬಿಟ್ಯಾ? ಅಹಂಕಾರ ಕಳೆದುಕೊಂಡು ಸ್ತಬ್ಧನಾಗಿ ಹೋಗಿರುವ ನನ್ನನ್ನು ನೋಡಿದ್ರೆ ನಿನಗೇನನ್ಸುತ್ತೆ ಅಂತ ಹೇಳೋಕ್ಕಾದ್ರೂ ನೀನಿರಬೇಕಿತ್ತು. ನೀನು ಇರಬೇಕಿತ್ತು. ನನಗ್ ಗೊತ್ತು, ನಾನು ನಿನ್ನಷ್ಟು ಬುದ್ಧಿವಂತ ಅಲ್ಲ. ನಿನ್ನಷ್ಟು ಚೆನ್ನಾಗಿ ಮಾತಾಡೋಕು ನನಗ್ ಬರಲ್ಲ. ನಿನ್ನ ಹಾಗೆ ಎಲ್ಲವನ್ನು ತಿಳ್ಕೋಬೇಕು ಅನ್ನುವ ಹಂಬಲವು ನನಗಿಲ್ಲ. ಆದರೆ ನೀನು ಹೇಳ್ತಿದ್ದ ಪ್ರತಿ ಮಾತನ್ನು ನಾನು ಅದೆಷ್ಟು ಶ್ರದ್ಧೆಯಿಂದ ಕೇಳ್ತಾ ಇದ್ದೆ ಗೊತ್ತಾ? ಆದರೆ ನೀನು ಮಾತ್ರ ಒಮ್ಮೆಯೂ ನನ್ನ ಮಾತಿಗೆ ಕಿವಿಯಾಗಲೇ ಇಲ್ಲ. ಈಗ ಮಾತಾಡೋದನ್ನ ನಾನು ಕಲ್ತಿದ್ದೇನೆ. ಕೇಳಿಸ್ಕೊಳ್ಳೋಕ್ಕೆ ನೀನೇ ಇಲ್ಲ. ನನ್ನೆದೆಯಾಳದ ಮಾತುಗಳನ್ನ ಕೇಳಿಸ್ಕೊಳ್ಳೋಕೆ ನೀನಿರ್ಬೇಕಿತ್ತು. ಇವತ್ತ್ಯಾಕೋ ಮನಸ್ಸು ತುಂಬಾ ಭಾರ ಅನಿಸ್ತಾ ಇದೆ. ಒಂದೇ ಒಂದು ಸಲ ನಿನ್ನನ್ನು ಗಟ್ಟಿಯಾಗಿ ಅಪ್ಕೋಬೇಕು ಅನಿಸ್ತಾ ಇದೆ. ನಿನ್ನ ಶಾಖಕ್ಕೆ ನನ್ನ ಮನಸ್ಸಿನ ಭಾರ ಕರಗಿ ಕಣ್ಣೀರಾಗಿ ಹರಿಯೋವರೆಗೂ ಅಪ್ಕೊಂಡೇ ಇರಬೇಕು ಅನಿಸ್ತಾ ಇದೆ. ಆದರೆ ನೀನು ಎಲ್ಲಿದ್ದೀಯೋ, ಹೇಗಿದ್ದೀಯೋ, ನನ್ನ ನೆನಪು ಇದೆಯೋ ಇಲ್ಲವೋ? ನನ್ನ ಮನಸ್ಸು ಭಾರವಾದಾಗ ಕಣ್ಣೀರನ್ನ ಕೆಡುವುದಕ್ಕೆ ಆಸರೆಯ ಹೆಗಲಾಗಿ ನೀನಿರಬೇಕಿತ್ತು. ನೀನಿದ್ದಾಗ ಯಾವಾಗಲೂ ನನ್ನ ಜೊತೆಯಲ್ಲೇನು ಇರ್ತಾ ಇರಲಿಲ್ಲ. ಆದರೆ ನೀನು ಬಿಟ್ಟು ಹೋದ ಮೇಲೆ ಪ್ರತಿದಿನ, ಪ್ರತಿ ಕ್ಷಣ
ಬೆಂಬಿಡದೆ ನೆನಪಾಗಿ ನನ್ನ ಜೊತೆಯಲ್ಲೇ ಇದ್ದೀಯ. ನೀನಿರಬೇಕಿತ್ತು. ನನಗೆ ಗೊತ್ತು, ಕೆಲವೊಂದ್ಸಲ ನಾನು ನಿನಗೆ ತುಂಬಾ ಕಿರಿಕಿರಿ ಮಾಡಿದ್ದೀನಿ. ಮತ್ತೆ ಕೆಲವು ಸಲ ತುಂಬಾ ನೋವು ಮಾಡಿದ್ದೀನಿ. ಇನ್ನು ಕೆಲವೊಮ್ಮೆ ನಿನ್ನನ್ನ ಅತಿಯಾಗಿ ಕಾಡಿಸಿದ್ದೀನಿ. ಆದ್ರೆ ನಾನೇನ್ ಮಾಡ್ಲಿ? ಇದೆಲ್ಲ ಮಾಡೋಕೆ ನನಗೆ ನಿನ್ನನ್ನು ಬಿಟ್ರೆ ಮತ್ಯಾರೂ ಇಲ್ಲ. ಇಲ್ಲಿ ಮಳೆ ಬರ್ತಾ ಇದೆ ಕಣೆ. ಬಿಸಿ ಬಿಸಿ ಕಾಫಿ ಹೀರ್ತಾ ಇದ್ದೆ. ಪಕ್ಕ ನಿನ್ನ ನೆನಪಾಯ್ತು. ಪೆನ್ನು ಪೇಪರ್ ಹಿಡಿದು ಕುಳಿತಿದ್ದೀನಿ. ಮುಂಗಾರಿನ ಮೋಡ ಗುಂಪಾದ್ರೆ ನವಿಲಿಗೆ ಮಾತ್ರ ಸಡಗರ ಅನ್ಕೊಂಡಿದ್ದೆ. ಈಗ ನೋಡಿದ್ರೆ ನನಗೆ ಅರಿವಾಗದಂತೆ ಮಳೆ ಬರುವ ಮುನ್ನ ಸಡಗರದ ನವಿಲು ನನ್ನೆದೆಯೊಳಗೆ ಕರಿಬಿಚ್ಚಿ ಕುಣಿತಾ ಇದೆ. ಅದ್ಯಾಕೋ ಗೊತ್ತಿಲ್ಲ ಕಣೆ ಮಾರಾಯ್ತಿ, ಇಂದು ಮುಂಜಾನೆಯಿಂದ ಮನಸ್ಸಿಗೆ ಏನೋ ಒಂಥರ ಖುಷಿ. ಬಿಟ್ಟು ಬಿಡದೆ ನೆನಪಾಗ್ತಾ ಇದೀಯ ನೀನು. ಪ್ಲೀಸ್ ಕಣೆ, ಹೀಗೇ ನೆನಪಾಗ್ತಾ ಇರು. ಹೀಗೆ ಖುಷಿಯಾಗಿರ್ತೀನಿ. ನೀನಿಲ್ಲ ಅಂತ ನಾನು ನಗೋದನ್ನೇ ಮರೆತು ಬಿಟ್ಟಿದ್ದೇನೆ ಅನ್ಕೊಂಡಿದೀಯ? ಹಾಗೆಲ್ಲ ಏನೂ ಇಲ್ಲ. ನಾನು ಆಗಾಗ ನಗ್ತಾ ಇರ್ತೀನಿ, ಆಗಾಗ ಅಳ್ತಾನೂ ಇರ್ತೀನಿ. ಆದ್ರೆ ಮೊದಲಿನ ಹಾಗೆ ನನ್ನ ನಗುವಿನಲ್ಲಿ ನಲಿವಿಲ್ಲ. ನನ್ನ ಅಳುವಿಗೆ ಅರ್ಥ ಇಲ್ಲ. ನನ್ನ ಅಳುವಿಗೆ ಅರ್ಥ ತುಂಬೋಕಾದ್ರೂ ನೀನಿರಬೇಕಿತ್ತು. ನೀನಿರಬೇಕಿತ್ತು. ನನಗೆ ಸಣ್ಣದೊಂದು ಸಂತೋಷವಾದರೂ, ದುಃಖವಾದರೂ, ಸೋಲಾದರೂ, ಗೆಲುವಾದರೂ, ಸಮಸ್ಯೆಯಾದರೂ ಮೊದಲು ನೆನಪಾಗೋದು ನೀನೇ. ಹಾಗಂತ ನನ್ನೆಲ್ಲ ಸಮಸ್ಯೆಗಳಿಗೆ ನೀನು ಪರಿಹಾರ ನೀಡಿಬಿಡ್ತಿದ್ದೆ ಅಂತ ಅಲ್ಲ. ನನ್ನ ಸೋಲು ಗೆಲುವುಗಳನ್ನ, ನೋವು ನಲಿವುಗಳನ್ನ ನಿನ್ನ ಎದುರು ಹೇಳಿಕೊಂಡ ಹಾಗೆ ಮತ್ಯಾರೆದುರು ಮುಕ್ತವಾಗಿ ಹೇಳ್ಕೊಳ್ಳೋಕೆ ಆಗೋದೇ ಇಲ್ಲ ನನಗೆ. ನನ್ನ ಸಮಸ್ಯೆಗಳನ್ನ ಕೇಳಿಸ್ಕೊಳ್ಳೋದಕ್ಕಾದ್ರೂ ನೀನಿರಬೇಕಿತ್ತು. ನೀನಿರಬೇಕಿತ್ತು. ನಿನ್ನ ಜೊತೆ ಮಾತಾಡ್ತಾ ಇದ್ರೆ ನಾನು ನನ್ನ ಜೊತೆನೆ ಮಾತಾಡ್ತಾ ಇದ್ದೀನಿ ಅನ್ನಿಸ್ತಾ ಇತ್ತು. ನಿನ್ನನ್ನು ನೋಡ್ತಾ ಇದ್ರೆ ನನ್ನನ್ನೇ ನೋಡ್ಕೊಂಡ ಹಾಗಾಗ್ತಾ ಇತ್ತು. ನಾನು ನಿನ್ನೊಳಗೆ ಅಷ್ಟೊಂದು ವಿಲೀನವಾಗಿ ಹೋಗಿದ್ದೆ. ಈಗ ಯಾರ ಜೊತೆ ಮಾತಾಡ್ಲಿ? ನನ್ನನ್ನು ನಾನೇ ನೋಡ್ಕೊಳ್ಳೋಕ್ಕೂ ಸಾಧ್ಯ ಆಗ್ತಾ ಇಲ್ಲ ನನಗೆ. ಅದಕ್ಕೆ ನಾನೀಗ ನಿನ್ನನ್ನು ಮರೆಯುವ ಬದಲು ನನ್ನನ್ನೇ ಮರೆತು ಬಿಡುವ ಪ್ರಯತ್ನದಲ್ಲಿದ್ದೇನೆ. ಕನಿಷ್ಠ ನನ್ನ ಜೊತೆ ಮಾತಾಡೋಕಾದ್ರೂ ನೀನಿರಬೇಕಿತ್ತು. ನೀನಿರಬೇಕಿತ್ತು. ಜೀವನದ ಪಾಠ ಹೇಳಿಕೊಟ್ಟು ಪರೀಕ್ಷೆಯ ಸಮಯದಲ್ಲಿ ಪ್ರಶ್ನೆ ಪತ್ರಿಕೆ ಕೈಗಿತ್ತು
ಹೀಗೆ ಹೊರಟು ಬಿಟ್ಟಿಯಲ್ಲ. ನಾನು ಬರೆಯೋ ಉತ್ತರ ಸರಿಯೋ ತಪ್ಪೋ ಮೌಲ್ಯಮಾಪನ ಮಾಡೋರು ಯಾರು? ನನ್ನ ಉತ್ತರಗಳನ್ನ ಸರಿ ತಪ್ಪು ಅಂತ ನಿರ್ಧರಿಸೋಕಾದ್ರೂ ನೀನಿರಬೇಕಿತ್ತು. ನನ್ನ ಫೋನ್ನಲ್ಲಿ ಫೇವರೆಟ್ ಲಿಸ್ಟ್ನಲ್ಲಿ ಸೇವ್ ಆಗಿರೋ ನಿನ್ನ ನಂಬರ್ ಸ್ತಬ್ಧವಾಗಿ ಹೋಗಿದೆ. ಇಂದು ನಾಳೆಯೋ ಆ ನಂಬರ್ನಿಂದ ಕರೆ ಬರುತ್ತೆ, ನನ್ನ ಫೋನ್ ರಿಂಗ್ ಅನಿಸುತ್ತೆ ಅನ್ನುವ ಹುಸಿ ಭ್ರಮೆ ನನ್ನದು. ನಿನಗೆ ಗೊತ್ತಾ, ಕಾಲ್ ಬಂದ ತಕ್ಷಣ ಗೊತ್ತಾಗ್ಲಿ ಅಂತ ನಿನ್ನ ನಂಬರ್ಗೆ ರಿಂಗ್ ಟೋನ್ ಅಸೈನ್ ಮಾಡಿ ಇಟ್ಕೊಂಡಿದ್ದೀನಿ. ಯಾರಿಗ್ ಗೊತ್ತು, ಈ ವೇಳೆಗಾಗ್ಲೇ ನಿನ್ನ ನಂಬರ್ ಡಿಆಕ್ಟಿವೇಟ್ ಆಗೋಗಿದೆಯೋ ಏನೋ. ನಾನು ಮಾತ್ರ ನಿನ್ನ ಕಾಲ್ಗೆ ಕಾಯ್ತಾ ಇರ್ತೀನಿ. ನನಗೆ ಕಾಲ್ ಮಾಡೋಕಾದ್ರೂ ನೀನಿರಬೇಕಿತ್ತು. ಯಾಕೆ ಹೀಗೆ ಮಾಡಿದೆ? ಏನಾಗಿದೆ ನಿನಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ನಟ್ಟ ನಡುವೆ ಹೀಗೆ ಬಿಟ್ಟು ಹೊರಟ್ರೆ ನಾನೇನ್ ಮಾಡ್ಲಿ? ಇಂಥ 1000 ಪ್ರಶ್ನೆಗಳನ್ನ ಕೇಳಬೇಕು ಅಂತ ನಿನ್ನನ್ನ ಹುಡುಕೊಂಡು ಬಂದಿದ್ದೆ ನಾನು. ಅಲ್ಲಿ ನೋಡಿದ್ರೆ ಹೂವಿನ ಪಲ್ಲಕ್ಕಿ, ವಾದ್ಯಗಳ ಗೌಜು ಗದ್ದಲದ ನಡುವೆ ನೀನು ಮೆರವಣಿಗೆಯಲ್ಲಿ ಸಾಗ್ತಾ ಇದ್ದೆ. ನನ್ನ ಪ್ರಶ್ನೆಗಳಿಗೆ ಉತ್ತರವನ್ನ ನಿನ್ನ ಕಣ್ಣುಗಳಲ್ಲಿ ಹುಡುಕಿದ್ದೆ ನಾನು. ದಾರಿಗುಂಟ ಮೆರವಣಿಗೆಯಲ್ಲಿ ನಾನು ಸಾಗಿದ್ದೆ. ಆದ್ರೆ ಆ ಗೌಜು ಗದ್ದಲದ ಮಧ್ಯೆ ನನ್ನೆದೆಯ ಬಿಕ್ಕಳಿಕೆ ನಿನಗೆ ಕೇಳಿಸಲೇ ಇಲ್ಲ. ಹಿಂದಿರುಗುವಾಗ ಕಣ್ಣ ತುಂಬ ಮೆರವಣಿಗೆಯ ವೈಭವ, ಎದೆಯ ತುಂಬ ನಿನ್ನನ್ನ ಕಳೆದುಕೊಂಡ ನೋವಿನ ಭಾರ. ನನ್ನೆದೆಯ ಈ ಭಾರವನ್ನ ಇಳಿಸೋಕಾದ್ರೂ ನೀನಿರಬೇಕಿತ್ತು. ಅತ್ತು ಮುಗಿಸೋಣ ಅಂದ್ರೆ ನಿನ್ನ ನೆನಪು ಮತ್ತೆ ಮತ್ತೆ ಅಳಿಸುತ್ತಲೇ ಇರುತ್ತೆ, ಕಣ್ಣೊಳಗೆ ಬಿದ್ದ ಕಸದ ಹಾಗೆ. ನಕ್ಕು ಬಿಡೋಣ ಅಂದ್ರೆ ನನ್ನ ನಗುವಿಗೆ ಜೀವವೇ ಇಲ್ಲ. ಕಾಗದದ ಹೂವಿಗೆ ಸುವಾಸನೆ ಸಿಂಪಡಿಸಿದ ಹಾಗೆ ಕಣ್ಣೊಳಗೆ ಬೆಳಕೇ ಇಲ್ಲದ ಭಾವ, ಎದೆಯೊಳಗೆ ಉಸಿರೇ ಇಲ್ಲದ ಭಾವ. ನನ್ನೆದೆಯ ಉಸಿರಿಗೆ ಭಾವ ತುಂಬೋಕೆ ನೀನಿರಬೇಕಿತ್ತು. ನನ್ನ ಪಾಡಿಗೆ ನಾನಿದ್ದೆ, ನೀನಾಗಿಯೇ ನನ್ನ ಜೀವನದಲ್ಲಿ ಬಂದೆ. ಅಷ್ಟೊಂದು ಪ್ರೀತಿ ಕಾಳಜಿ ತೋರಿಸಿದೆ. ಜೀವನಕ್ಕೆ ಬೇಕಾದ ಎಲ್ಲ ಪಾಠಗಳನ್ನು ಕಲಿಸಿದೆ. ಹೇಳ್ದೆ ಕೇಳ್ದೆ ಒಮ್ಮೆಲೆ ಹೊರಟು ಬಿಟ್ಟೆ. ನಿನ್ನ ಸಾನ್ನಿಧ್ಯವನ್ನ ಹಂಬಲಿಸಿ ಮನಸ್ಸು ಪ್ರತಿದಿನ ಹಠಕ್ಕೆ ಬೀಳುತ್ತೆ. ಹಠಕ್ಕೆ ಬಿದ್ದ ನನ್ನ ಮನಸ್ಸನ್ನ ಸಂಭಾಳಿಸುವುದೇ ತುಂಬಾ ಕಠಿಣವಾಗಿದೆ ನನಗೆ. ಹಠಕ್ಕೆ ಬೀಳುವ ನನ್ನ ಮನಸ್ಸಿಗೆ ಗದರಿಸಿ ಬುದ್ಧಿ ಹೇಳೋಕಾದರೂ ನೀನಿರಬೇಕಿತ್ತು.
ಇಲ್ಲದೆ ನಾನು ಪರಿತಪಿಸ್ತಾ ಇರೋದನ್ನ ನೋಡಿ ತುಂಬ ಜನ ಅನ್ಕೊಂಡಿದ್ದಾರೆ ನಾವಿಬ್ರು ಎಷ್ಟು ಅನ್ಯೋನ್ಯವಾಗಿದ್ದಿರಬಹುದು ಅಂತ. ನಮ್ಮಿಬ್ಬರ ಮಧ್ಯೆ ಮನಸ್ತಾಪಗಳೇ ಇದ್ದಿರ್ಲಿಕ್ಕಿಲ್ಲ ಅಂತ. ಆದರೆ ನಾನು ನೀನು ಕಿತ್ತಾಡ್ಕೊಂಡಷ್ಟು ಮತ್ಯಾರೂ ಕಿತ್ತಾಡಿಲ್ಲ ಅನ್ಸುತ್ತೆ. ನೀನು ನನ್ನ ಮೇಲೆ ಕೋಪಿಸ್ಕೊಂಡಷ್ಟು ಮತ್ಯಾರೂ ನನ್ನ ಮೇಲೆ ಕೋಪಿಸ್ಕೊಂಡಿಲ್ಲ. ನಾನು ನಿನ್ನನ್ನು ಪ್ರೀತಿಸಿದಷ್ಟು ಮತ್ಯಾರನ್ನು ಪ್ರೀತಿಸೋಕೆ ಸಾಧ್ಯ ಆಗಿಲ್ಲ. ಕೋಪವು, ಪ್ರೀತಿಯು, ಜಗಳವು ವ್ಯಕ್ತಪಡಿಸೋಕೆ ನೀನಿರಬೇಕಿತ್ತು.